ಚಿಕ್ಕನ್ನಲ್ಲಿ ಬೆಳಿಗ್ಗೆ 8 ಗಂಟೆಗೆ ಹೊಟ್ಟೆ ಬರಿಯ ತಿಂದಿದ್ರು, ಬೆಳಿಗ್ಗೆ 10 ಆಗ ಹೊತ್ತಿಗೆ ನಾನು ಹೊಟ್ಟೆ ಬೆಂದ್ ಗಂಟ್ಕೊಂಡ್ಬಿಟ್ರು. ನಿನ್ ಬೆಂದ್ ಕಟ್ಕೊಂಡು ನನ್ಗೇನಾಗ್ಬೇಕು? ಇವನು ಕಾರ್ಟೂನ್ ಹೀರೋ. ಅಯ್ಯೋ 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 ಅಯ್ಯೋ, ದಡ್ಡ ಮುಂಡೆ ಮದ್ವೆ ಮುಂದಿಟ್ಕೊಂಡು ಕಾರ್ಟೂನ್ ಪುಸ್ತಕ ಓದ್ತಿದ್ಯಲ್ಲ, ನಿನಗೆ ನಾಚಿಕೆ ಆಗಲ್ವಾ? ಯಾರ ಮದ್ವೆ? ಅಯ್ಯೋ ನಿನ್ ಮನೆ ಹಾಳಾಗ ನಿನ್ನ ಮದ್ವೆ ಕಣೆ. ಅವಳ ಮದ್ವೆ ಬಗ್ಗೆ ಅವಳಿಗೆ ಕ್ಲಾರಿಟಿ ಇಲ್ಲ. ನಾನು ತರಿಸ್ತೀನಲ್ಲ. ಹೋಗ್ಲಿ, ನಿಮಗಾದ್ರೂ ಆ ಕ್ಲಾರಿಟಿ ಇದೆಯಾ? ಕ್ಲಾರಿಟಿ ಇರೋದ್ರಿಂದಲೇ ಈ ಮದುವೆ ಹೀಗೇ ನಡೀಬೇಕು ಅಂತ ನೋಡಿಲ್ಲ, ಪಿನ್ ಟು ಪಿನ್ ಬರೆದಿಟ್ಟಿದ್ದೀನಿ ನೋಡು. ನಮ್ಮಪ್ಪ ನನಗ್ ಮದ್ವೆ ಮಾಡಕ್ ಮುಂಚೆ ಈ ಹುಡುಗ ನಿನ್ಗಿಷ್ಟನಮ್ಮ ಅಂತ ಸಾವಿರ ಸಲ ಪ್ರಶ್ನೆ ಮಾಡಿದ್ರು. ಅಯ್ಯೋ, ನನ್ನಂತ ಹುಡುಗ ನಿಮ್ಮಪ್ಪನ್ಗೆ ಅಳಿ ಆಗೋಕೆ ನಿಮ್ಮಪ್ಪ ಪುಣ್ಯ ಪುಣ್ಯ ಮಾಡಿರ್ಬೇಕು. ಆ ಪುಣ್ಯದ ಫಲನೆ ಇವತ್ತು ನಾನ್ ಅನುಭವಿಸ್ತಾ ಇರೋದು. ಆ ಪ್ರಶ್ನೆ ಬೇರೆ. ನಿನ್ ಪ್ರಶ್ನೆ ಏನು? ಆ ಪ್ರಶ್ನೆನ ನಿಮ್ ಮಗಳಿಗೆ ನೀವು ಒಂದ್ಸಲ ಆದ್ರೂ ಕೇಳಿದಿರಾ ಅಂತ. ಯಾಕೆ ಕೇಳಬೇಕು? ಯಾಕೆ ಕೇಳಬೇಕು ಅಂತೀನಿ? ರಾಘವ ಎಂತ ಹುಡುಗ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿರೋ ವಿಷಯ. ಅದಕ್ಕೂ ಮೀರಿ ನನ್ನ ಮಗಳಿಗೆ ನಮ್ಮ ಮದುವೆ ಆಗ್ತೀನಿ ಅಂತ ಮಾತು ಕೊಟ್ಟಿದ್ದಾನೆ. ನಿಮ್ ಮಗಳಿಗೆ ಈ ಮದುವೆ ಇಷ್ಟನ ಅಂತ ನೀವು ಒಂದ್ಸಲ ಆದ್ರೂ ಅವಳನ್ನ ಕೇಳಿದಿರಾ? ಕೇಳೋದು ಹೇಳೋದು ಎಲ್ಲ ಕ್ಲೋಸ್. ಏನಿದ್ರು ಮದುವೆ ಮಾಡೋದಷ್ಟೇ ಬಾಕಿ. ನೀವ್ ಕೇಳಿದ್ರು ಪರವಾಗಿಲ್ಲ, ನಾನ್ ಕೇಳ್ತೀನಿ. ಲೇ ವಸುಧಾ, ನಿನ್ಗೀಗ ಮದುವೆ ಬೇಕಾ? ನಂಗಿರೋ ಎಕ್ಸಾಮ್ ಪಾಸ್ ಮಾಡಿದ್ರೆ ಸಾಕಾಗಿದೆ. ಅದ್ರಲ್ಲಿ ಮಗಳೇ ನಿನ್ಗೆ ಅದೆಲ್ಲ ಏನು ಗೊತ್ತಾಗಲ್ಲ, ನೀನ್ ಸುಮ್ನಿರೋ. ನೋಡು, ಇಷ್ಟಕ್ಕೂ ಓದನ್ನ ಯಾವಾಗ ಬೇಕಾದ್ರೂ ಓದ್ಬಹುದು. ಎಕ್ಸಾಮ್ ಅಷ್ಟೇ, ಪ್ರತಿ ವರ್ಷ ಬರುತ್ತೆ. ಆದ್ರೆ ಮದ್ವೆ ಬರೋದು ಜೀವನದಲ್ಲಿ ಒಂದೇ ಸರ್ತಿ ಮಗಳೇ. ಆದ್ರೂ ಪಾಪ ಓದು ಅನ್ನೋದು ಮುಖ್ಯ ಅನ್ನೋದು ನನಗೂ ಗೊತ್ತು. ಮದ್ವೆ ಆದ್ಮೇಲೂ ಓದ್ಬಹುದು, ಯಾರು ಬೇಡ ಅಂತಾರೆ? ಅವಳಿಗೂ ಮಾತಾಡೋದಕ್ಕೆ ಅವಕಾಶ ಕೊಡ್ರಿ. ನೀನ್ ಬಾಯ್ ಮುಚ್ಕೊಂಡು ಸುಮ್ನಿರೆ, ಇಷ್ಟಕ್ಕೂ ಓದಿ ಏನು ಉದ್ಧಾರ ಮಾಡ್ಬೇಕು? ಮದುವೆ ಅನ್ನೋ ಅವಕಾಶ ಬಂದಾಗ ಮಾಡಿ ಮುಗಿಸ್ಬಿಡ್ಬೇಕು. ಹಿಂಸಾರ್ಥಕ್ಕೆ ನಿಮ್ ಮಗಳ ಜೀವನ ಹಾಳು ಮಾಡ್ಬೇಡ್ರಿ. ಮೊದ್ಲು ಅವಳ ಮನಸ್ಸಲ್ಲಿ ಏನಿದೆ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಅಯ್ಯೋ, ನನ್ನ ಮನಸ್ಸಲ್ಲಿರೋದೇ ನನ್ನ ಮಗಳ ಮನಸ್ಸಲ್ಲಿರೋದು. ನೀನ್ ಇಲ್ಸಲ್ಲದನ್ನೆಲ್ಲ ಹೇಳಿ ಅವಳ ಭವಿಷ್ಯನ ಹಾಳು ಮಾಡ್ಬೇಡ. ವಸುಧಾ, ನಿನ್ಗೆ ರಾಘವ ಒಪ್ಪಿಗೆನ ಅದನ್ನಾದ್ರೂ ಹೇಳೆ. ಅವಳು ಹೇಳೋದೇನು ಬೇಕಾಗಿಲ್ಲ. ಅವಳ ಇಷ್ಟಕ್ಕೆ ನಾವು ಬೆಲೆ ಕೊಡ್ಬೇಕ್ರಿ. ನಾಳೆ ಜೀವನ ನಡೆಸಬೇಕಾಗಿರೋದು ಅವಳು. ಇಷ್ಟಕ್ಕೂ ನಾವು ಜೊತೆನೇ ಇರ್ತೀವಲ್ಲ. ಅವಳೇನ್ ಮದ್ವೆ ಮಾಡ್ಕೊಂಡು ಆ ಕ್ಷಣ ಹೊರಗಡೆ ಬೇರೆ ಮನೆ ಮಾಡ್ಕೊಂಡು ಹೋಗ್ತಾಳ, ನಮ್ ಕಣ್ಮುಂದೆ ಇರ್ತಾಳಲ್ಲ. ಅವಳ ಇಷ್ಟ ಏನು ಅಂತ ಕೇಳ್ರಿ ಅಂತಕೊಂಡ್ರಿ ನಾನು ಹೇಳ್ತಾ ಇರೋದು ಏನೇ ವಸುಧಾ? ನೋಡೆ, ಅವಳ ಇಷ್ಟಾನೆ ನನ್ನ ಇಷ್ಟ, ನನ್ನ ಇಷ್ಟಾನೆ ಅವಳ ಇಷ್ಟ. ನೋಡು ನೋಡು, ಮೌನ ಮೌನಂ ಸಮ್ಮತಿ ಲಕ್ಷಣಂ. ಮಗಳೇ, ನಮ್ಮ ನೆಮ್ಮದಿಯಾಗಿ ನಿದ್ದೆ ಮಾಡ್ಲಿ, ಇಲ್ಲದೆ ಇದ್ರೆ ನಮ್ಮ ತಲೆ ತಿಂತಾನೆ ಇರ್ತಾಳೆ. ನಾವು ಅವಳು ಮಲಗಿದ್ಮೇಲೆ ಆಮೇಲೆ ಬರೋಣ. ನೀವು ಬಾ ಬಾ ಮಗಳೇ, ಬಾ ಮಗಳೇ, ನೀನು ಬಾ ಮಗಳೇ, ಬಾ ಮಗಳೇ. ನೀವು ಬದುಕೋದಕ್ಕೆ ಎಲ್ರು ಉಪಯೋಗಿಸ್ಕೋತಾ ಇದ್ದೀರಾ, ಬೇರೆಯವ್ರು ಹಾಳಾದ್ರೂ ಪರವಾಗಿಲ್ಲ, ನೀವು ಚೆನ್ನಾಗಿರ್ಬೇಕು. ಬಾಲಕೃಷ್ಣ, ಕೆಲವರು ಸಾಧನೆ ಮಾಡ್ಬೇಕು ಅಂತ ಅಂದ್ಕೋತಾರೆ, ಆದ್ರೆ ನೀನ್ ಆಲ್ರೆಡಿ ಸಾಧನೆ ಮಾಡಿದೀಯಲ್ಲೋ. ಶ್ರೀಮಂತ್ಗೆ ಇರೋ ಜಾಗದಲ್ಲಿ ನಿನಗೆ ಅಂತ ಒಂದು ಪರ್ಮನೆಂಟ್ ಆದ ಜಾಗ ಗಿಟ್ಟಿಸ್ಕೊಳ್ಳೋದೇನ್ ತಮಾಷೆ ಮಾತ? ಪರವಾಗಿಲ್ವೇ, ನೀವ್ ಲಾನ್ ನೀರ್ ಹಾಕ್ತಿರೋದನ್ನ ನೋಡಿದ್ರೆ ನಿಮ್ ಪರ್ಮನೆಂಟ್ ಜಾಗ ಯಾವ್ದು ಅಂತ ಗೊತ್ತಾಗ್ತಿದೆ. ಏನ ಇದು ನನ್ನ ಪರ್ಮನೆಂಟ್ ಕೆಲಸ? ನೋ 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 ನೋ, ನನ್ನ ಬದುಕು ಹಸಿರಾಯ್ತಲ್ಲ ಅನ್ನೋ ಖುಷಿಲಿ ಹಸಿರಿಗೆ ನೀರು ಉಣಿಸ್ತಾ ಇದೆ ಅಷ್ಟೇ. ಜಸ್ಟ್ ಸೆಲೆಬ್ರೇಷನ್. ದತ್ತಪ್ಪ, ಸಕ್ಸಸ್ ಅನ್ನೋದು ಸಂಪೂರ್ಣವಾಗಿ ನಮ್ ಕೈಗೆ ಸಿಕ್ಕದ ಮೇಲೆ ಸೆಲೆಬ್ರೇಟ್ ಮಾಡ್ಬೇಕು. ಇನ್ನೇನಮ್ಮ, ರಾಘವ ಒಪ್ಪಿದಾನೆ ಅಂದ್ಮೇಲೆ ಮುಗ್ದೋಯ್ತು. ಒಪ್ಪಿದಾನೆ, ಆದ್ರೆ ನಿಮ್ ಮಗಳ ಕೂತ್ಕೆಗೆ ಇನ್ನೂ ತಾಳಿ ಬಿಗ್ದಿಲ್ಲ ತಾನೆ? ಎಲ್ಲಾನು ನಾವ್ ಅಂದ್ಕೊಂಡಂಗೆ ಆಗ್ತಿದೆ ಅನ್ನೋ ಹೊತ್ತಿಗೆ ನಾವ್ ಅನ್ಕೊಂಡಿರೋದು ಹೊಗೆ ಹಾಕೊಂಡಿರೋದನ್ನ ಕಣ್ಣಾರೆ ನಾವೇ ನೋಡಿಲ್ವಾ ದತ್ತಪ್ಪ? ಅದು ನಿಜ, ಆದ್ರೆ ನಮ್ ಗುರಿಗೆ ಕಾಯಿನ್ ಬೀಳೋ ಕಾಲ ನಡೀತಿರುವಾಗ ಅದರ ಪೂರ್ತಿ ಪ್ರಯೋಜನ ಪಡ್ಕೋಬೇಕು. ಒಪ್ಪಿಗೆ ಸಿಕ್ಕದ ಮೇಲೂ ಆ ಒಪ್ಪಿಗೆ ಮೇಲೆ ಒತ್ತಾಯ ಹೇರ್ಬೇಕು, ಆಗ್ಲೇ ನಮ್ ಆಸೆ ವರ್ಕೌಟ್ ಆಗೋದು. ಹಾ ನಿಜ, ಮ್ಯಾಟರ್ ಇಷ್ಟೊಂದು ಸೀರಿಯಸ್ ಆಗಿದೆ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ಗೊತ್ತು, ಅಂಗಳದಲ್ಲಿ ನಿಲ್ಲೋ ಅವಕಾಶ ಸಿಕ್ಕಿದ್ರೆ ಆಕಾಶಾನೇ ಕೈಗೆ ಸಿಕ್ತು ಅಂತ ಅನ್ಕೊಳ್ಳೋ ಕ್ಯಾರೆಕ್ಟರ್ ನಿಮ್ದು.
ಏನ್ ಮಾಡ್ತಿರೋ ಅದನ್ನ ಬೇಗ ಮಾಡಿ. ಸರಿ, ಈಗ ನಾನೇನ್ ಮಾಡ್ಬೇಕು? ಪುರೋಹಿತರನ್ನ ಕರೆಸಿ ಆದಷ್ಟು ಬೇಗ ಮುಹೂರ್ತ ಫಿಕ್ಸ್ ಮಾಡಿಸಿ. ಬರ್ತಿರೋ ಅದೃಷ್ಟನ ಆದಷ್ಟು ಬೇಗ ನಿಮ್ದಾಗಿಸ್ಕೊಳ್ಳಿ. ಸೂಪರ್, ನಾಡಿದ್ ಸಂಜೆನೆ ಎಂಗೇಜ್ಮೆಂಟ್. ಹೇಳೋನು ಬುದ್ಧು, ಮಾಡೋನು ಬುದ್ಧಿವಂತ. ಅರ್ಥ ಆಯ್ತು, ನಾನೇ ಪುರೋಹಿತರನ್ನ ಕರ್ಕೊಂಡು ಬರ್ತೀನಿ. ಪುರೋಹಿತರು ಅನ್ನೋರು ಒಂದ್ಸರ್ತಿ ಮನೆಗೆ ಬಂದ್ರೆ ಮನೆಯಲ್ಲಿರೋರು ಮದುವೆ ವಿಷಯ ಮಾತಾಡ್ಲೇಬೇಕು. ಓಕೆ, ಥ್ಯಾಂಕ್ ಯು ಚಿನ್ನಮರಿ. ಮನೆ ಮುರಿಯೋ ಕೆಲ್ಸಕ್ಕೂ ಥ್ಯಾಂಕ್ಸ್ ಸಿಗತ್ತೆ. ಇಲ್ಲಿ ಒತ್ತಾಯಕ್ಕೆ ಮದುವೆ ಆಗಬಾರದು, ಮನೆ ಮನಸ್ಸುಗಳು ಒಡಿಬೇಕು. ನಿನ್ನ ನೋಡಿದ್ರೆ ನಗ್ಬೇಕು ಅಳ್ಬೇಕು, ಒಂದೂ ಅರ್ಥ ಆಗ್ತಿಲ್ಲ ದೇವ್ರೆ. ನಿನ್ ಕಲ್ಲಾಗಿದ್ರು, ಕಲ್ಲನ್ನೇ ನಾವು ಪೂಜೆ ಮಾಡ್ತಿದ್ರು, ನಮ್ಮೆಲ್ಲರ ಒಳಗೆ ನೀನ್ ಜೀವಂತವಾಗಿದ್ಯಾ? ಮೌನವಾಗಿ ಇದ್ಕೊಂಡೆ ನಮ್ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡ್ತೀಯ ಅನ್ನೋದು ನಮ್ ನಂಬಿಕೆ. ಆದ್ರೆ ನೀನ್ ಜಾಣ, ಉತ್ತರಗಳು ಕೊಡ್ತೀಯೋ ಅಥವಾ ಹುಡ್ಕೊಳಕ್ಕೆ ಅಂತ ಬಿಟ್ಬಿಡ್ತೀಯೋ ಒಂದು ಅರ್ಥ ಆಗೋದಿಲ್ಲ. ಇಷ್ಟಕ್ಕೂ ನನ್ನ ಹಣೆಯಲ್ಲಿ ಬರ್ದಿರೋ ಹಣೆ ಬರ ಆದ್ರೂ ಏನು ದೇವ್ರೆ? ನನಗಂತೂ ಒಂದು ಗೊತ್ತಾಗ್ತಿಲ್ಲ. ಮೊದಲಿಗೆ ನಾನು ಯಾರು ಅಂತಾನೆ ನನಗೆ ಗೊತ್ತಿರಲಿಲ್ಲ. ಅದನ್ನ ನನ್ನ ತಾಯಿ ಬಾಯಲ್ಲಿ ಹೇಳಿಸ್ತೇನೆ. ಆಮೇಲೆ ನಾನು ಸೇರ್ಬೇಕಾಗಿರೋ ಜಾಗ ಯಾವುದು ಅಂತ ತಿಳಿಸ್ತೇನೆ. ಆದ್ರೆ ನನ್ನ ತಾಯಿನೇ ಕಿತ್ಕೊಂಡೆ ತಲುಪಬೇಕಾದ ಜಾಗಕ್ಕೆ ಹೊರಟು ನಿಂತಾಗ ಆ ಅಂಜಲಿನ ಕಳಿಸ್ತೆ, ನನ್ನನ್ನು ತಳ್ಳಿಸ್ತೆ, ಸಾಯ್ತಿದ್ದು ನನ್ನನ್ನು ಬದುಕಿಸ್ತೆ. ಆದ್ರೆ ನನ್ನ ನೆನಪನ್ನೇ ಕಿತ್ಕೊಂಡೆ. ಇದನ್ನ ನೀನು ಅಷ್ಟಕ್ಕೆ ಬಿಟ್ಬಿಡ್ಬೋದಾಗಿತ್ತು, ಬಿಡ್ಲಿಲ್ಲ. ನಾನು ಯಾವ ಜಾಗ ಸೇರ್ಬೇಕಾಗಿತ್ತು ಆ ಮನೆ ಹುಡುಗನಿಲ್ಲೇ ನನ್ನ ಪ್ರಾಣ ರಕ್ಷಿಸ್ತೆ, ಅವನಲ್ಲಿ ಪ್ರೀತಿ ಹುಟ್ಟಿಸ್ತೆ, ಅವನ ಬಗ್ಗೆ ಅನುಮಾನ ಬಿತ್ತದೆ, ಅವನನ್ನ ಬಿಟ್ಟು ಹೊರಟ ಮೇಲೂ ನೀನು ಅವ್ರ ತಾತನ ಕಡೆಯಿಂದ ನನ್ನನ್ನ ಈ ಆಶ್ರಮ ಸೇರೋ ಹಾಗೆ ಮಾಡಿದೆ. ಮತ್ತೆ ಭಾವನೆಗಳನ್ನ ಬೆಳೆಯೋ ಹಾಗೆ ಮಾಡಿದೆ. ಆಗ ಬೇಡ ಅಂತ ತಳ್ಳಿದಾಗ ಈಗಿನ ನೆನಪಿನ ಜೊತೆ ಹಳೆ ನೆನಪುಗಳನ್ನೂ ಕೊಟ್ಟೆ. ಆ ಮನೆಯಲ್ಲಿ ನಡೀತಿರೋ ಅನ್ಯಾಯಗಳ ಬಗ್ಗೆ ತಿಳಿಸ್ದೆ. ಎಲ್ಲ ಸರಿ, ಎಲ್ಲ ಸರಿ. ಆದ್ರೆ ಇದೆಲ್ಲದರ ಮಧ್ಯೆ ಯಾಕೋ ಬಗ್ಗೆ ನನಗೆ ಯಾಕೆ ಪ್ರೀತಿ ಹುಟ್ಟಿಸ್ದೆ ದೇವ್ರೆ? ಈಗ ರಾಘವನ ಬಿಟ್ಟು ನನ್ನ ಕೈಯಲ್ಲಿ ಬದುಕಕ್ಕೆ ಆಗ್ತಿಲ್ಲ, ಯಾಕಂದ್ರೆ ರಾಘವ್ ನನ್ನ ಪ್ರಾಣ. ನಮ್ಮ ಮಾವ ಸೀತಾರಾಮಯ್ಯ ಅವ್ರಿಗೆ ನನ್ನ ಕೈಯಲ್ಲಿ ಭಾಷೆ ಕೊಡೋ ಹಾಗೆ ಮಾಡಿ ನೀನ್ ನಗ್ತಾ ಇದೀಯ ಅಲ್ವ? ನೀನ್ ನಗ್ತಾ ಇದೀಯ ತಾನೆ? ಪ್ರತಿ ಒಂದನ್ನು ಕೇಳದೇನೆ ಕೊಡ್ತೀಯ, ಕೊಟ್ಟಿದ್ದನ್ನ ಕಿತ್ಕೊಳ್ತೀಯ. ಇದೇನಾ ನಿನ್ನ ಆಟ? ಇದ್ರಲ್ಲೇನ ನಿನ್ ಸಂತೋಷ? ಇದೇನಾ ನಿನ್ ಜಗತ್ತನ್ನ ನಿಭಾಯಿಸೋ ಲಕ್ಷಣ? ಇಷ್ಟಕ್ಕೂ ಕೆಟ್ಟವ್ರಿಗೆ ಬೆರೆಯೋಕ್ ಅವಕಾಶ ಮಾಡ್ಕೊಳಕ್ಕೆ ನಿನಗ್ ಮನ್ಸಾದ್ರೂ ಹೇಗ್ ಬರುತ್ತೆ ದೇವ್ರೆ? ಒಳ್ಳೆಯವ್ರಿಗೆ ಕಷ್ಟ ಕೊಡೋದಕ್ಕೆ ನಿನಗ್ ಹೇಗ್ ಇಷ್ಟ ಆಗುತ್ತೆ ಹೇಳು ದೇವ್ರೆ? ನಾನು ರಾಘವನ ತುಂಬಾನೇ ಹಚ್ಕೊಂಡ್ಬಿಟ್ಟಿದ್ದೀನಿ. ಪ್ರತಿ ಕ್ಷಣನೂ ಕಾಡೋ ನೆನಪನ್ನ ಹೊತ್ಕೊಂಡು ಸಾಗಕ್ಕೆ ನನ್ನ ಕೈಯಲ್ಲಿ ಆಗ್ತಿಲ್ಲ. ಇಷ್ಟೆಲ್ಲ ಕೊಟ್ಟಿರೋ ನಿನ್ ಹತ್ರ ನಂದು ಒಂದೇ ಒಂದ್ ಬೇಡಿಕೆ, ನನಗೆ ಮರುವ ಕೊಡು,
ರಾಘವನ ಮರಿಯೋ ಅಂತ ಮರುಮ್ ಕೊಡೋದೇವೆ. ನನ್ನನ್ನ ಕಾಪಾಡಿದವ್ರಿಗೆ ಯಾಕೆ ಕಾಡ್ತಿದ್ಯಾ? ಅವ್ರಿಗಾದ್ರೂ ಸುಖ ಸಂತೋಷ ಕೊಡು ದೇವ್ರೆ, ಸುಖ ಸಂತೋಷ ಕೊಡು. ಅಳಿ ಅಂದ್ರು ಒಬ್ಬರೇ ಕೂತಿದ್ದಾರೆ. ಒಳ್ಳೆ ಸುವರ್ಣ ಅವಕಾಶ. ಇಂಥ ಅವಕಾಶನ ನನ್ನ ಮಗಳು ವೇಸ್ಟ್ ಮಾಡ್ತಾನೆ. ಅವಳ ಜ್ಞಾನ ಎಲ್ಲ ಹೇಳಿಕೊಟ್ಟು ಕಳಿಸ್ಬೇಕು. ಲೇ ಗೂಬೆ, ಜೀವನ ತಂಪು ಮಾಡ್ಕೊಳ್ಳೋ ಸಮಯದಲ್ಲಿ ದೇಹ ತಂಪು ಮಾಡ್ಕೋತಿದ್ಯಲ್ಲೇ ಯಾಕಪ್ಪ? ಅಲ್ವೇ, ಓದೋ ಪುಸ್ತಕನ ಪಕ್ಕದಲ್ಲಿಟ್ಟು ಜ್ಯೂಸ್ ಕುಡಿತಿದ್ಯಲ್ಲ. ಅಯ್ಯೋ, ಈ ಪುಸ್ತಕದಲ್ಲಿರೋದು ತಲೆಗೆ ಹತ್ತಲ್ಲ. ಯಾವ ಸಬ್ಜೆಕ್ಟು? ಮ್ಯಾಥ್ಸ್. ನೀವು ಹೇಳ್ಕೊಡ್ತೀಯಾ? ಜೀವನದ ಲೆಕ್ಕಾಚಾರನ ಚೆನ್ನಾಗಿ ಅರ್ಥ ಮಾಡ್ಕೊಟ್ರು ಅಪ್ಪ. ನಾನು ಜ್ಯೂಸಲ್ಲಿಡು, ಪುಸ್ತಕ ಕೈಗೆತ್ಕೋ. ರಾಘವ ಗಣಿತದ ವಿಷಯದಲ್ಲಿ ಪಂಟ್ರು ಅನ್ನೋ ವಿಷಯ ನಿನ್ಗೆ ಗೊತ್ತಿಲ್ವೇನೆ? ಹೊರಗಡೆ ಒಬ್ಬನೇ ಕೂತಿದ್ದಾನೆ, ಹೋಗಿ ಡೌಟ್ ಕೇಳು. ಅಯ್ಯೋ ಹೋಗಪ್ಪ, ನಾನು ಆಮೇಲೆ ಓದ್ಕೊಂತೀನಿ. ಅಯ್ಯೋ ಗೂಬೆ ಮುಂಡೆದೆ, ನಿನಗಿಂತ ದೊಡ್ಡ ಓದಿರೋ ಅನ್ಕಣೆ ಅವನು. ನೋಡೆ, ಡೌಟ್ ಇಲ್ಲದೆ ಇದ್ರು ಡೌಟ್ ಇದೆ ಅಂತ ಹೋಗಿ ಪಕ್ಕದಲ್ಲಿ ಕೂತ್ಕೋ, ವಿಷಯ ಅರ್ಥ ಆಗುತ್ತೆ, ಸಲಿಗೆ ಬೆಳೆಯುತ್ತೆ. ಇವತ್ತಿರೋ ಡೌಟು ನಾಳೆ ಬರೋ ಡೌಟು ಎಲ್ಲ ಸಾಲ್ವ್ ಆಗುತ್ತೆ ಮಗಳೇ. ಅಪ್ಪ, ನೀನೇನಾದ್ರೂ ಮೆಂಟ್ರ? ಯಾಕೆ? ಒಂದ್ಸಲ ಮದ್ವೆ ಮೊದಲು ಓದ್ ಆಮೇಲೆ ಅಂತ್ಯ, ಇನ್ನೊಂದ್ಸಲ ಓದೇ ಮೊದಲು ಅಂತೀಯಲ್ಲ. ಏಯ್, ಯಾವ್ದು ಮೊದಲು ಯಾವ್ದು ಕೊನೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ಬಾಯ್ ಮುಚ್ಕೊಂಡು ನಾನು ಹೇಳ್ದಾಗ ಕೇಳು, ಹೋಗಿ ಡೌಟ್ ಕೇಳ್ಬಾ. ಅಯ್ಯೋ ಇದೆಯದು ಊರು ಹೊತ್ತು ತಿನ್ನೋದು ಕುಡಿಯೋದು, ತಿನ್ನೋದು ಕುಡಿಯೋದೇ ಜೀವನ. ಲೈಫೇ ಪ್ರಾಬ್ಲಮ್ ಆಗಿರುವಾಗ ಅಯ್ಯೋ ನೀನು ಪುಸ್ತಕದ ಪ್ರಾಬ್ಲಮ್ ಬಗ್ಗೆ ಮಾತಾಡ್ತಿದ್ಯಾ? ನೋಡೋ, ನಾಳೆ ನಿನ್ನ ಊಟ ಹಾಕೋನು ರಾಘವನೇ ಹೊರತು ಪುಸ್ತಕ ಅಲ್ಲ. ಅವನ ಪ್ರೀತಿ ಮುಖ್ಯ, ಪುಸ್ತಕ ಅಲ್ಲ. ನಿಜವಾಗ್ಲೂ ಮೆಂಟ್ಲೆ. ನಾನು ನಮ್ಗೋಸ್ಕರ ಒದ್ದಾಡಿದ್ದು ಟೈಮ್ ವೇಸ್ಟ್. ನಮ್ಗಳ ಕೈ ಮೇಲೆ ಹಚ್ಚೆ ಮಾಡ್ಕೊಂಡಂತ ಕಲೆ
ನಾನು ನಿನ್ಗೋಸ್ಕರ ಕಾದಿದ್ದು ನೀನ್ ನನಗೋಸ್ಕರ ಕಾದಿದ್ದು ಹುಚ್ಚಾಟ ಬಿಟ್ಟು ಹೆಜ್ಜೆ ಕಳೆದ ಕ್ಷಣ ಅದನ್ನು ಮೀರಿ ನೀವೇನಾದ್ರೂ ನನ್ನನ್ನು ನೋಡಕ್ ಬಂದ್ರೆ ನಾನು ಯಾರಿಗೂ ಹೇಳ್ದೆ ಎಲ್ಲಾದ್ರೂ ಹೋಗಿ ಸತ್ತೋಗ್ತೀನಿ ನೀನು ಸಾಯಿ ಬಡ ಸಾಯಿ ಬಡ ಕೀರ್ತಿ ನಿನ್ನ ಬದಲು ನಾನೇ ನಾನೇ ಸಾಯ್ತೀನಿ ಇದಕ್ಕೆಲ್ಲ ಉತ್ತರ ಇರೋದು ನಿನ್ನ ಹತ್ರ ಕೀರ್ತಿ ನೀನ್ ಮಾತ್ರ ಉತ್ತರ ಹೇಳೋಕ್ ಸಾಧ್ಯ ಹೇಳಲೇಬೇಕು ಹಲೋ ನಾನು ರಾಘವ ಮಾತಾಡ್ತಿರೋದು ಸ್ವಲ್ಪ ಕೀರ್ತಿ ಹತ್ರ ಮಾತಾಡಬೇಕು ಆಗಲ್ಲ ಫೋನ್ ಕೊಡಬೇಡಿ ಅಂತ ಹೇಳಿದ್ದಾರೆ ಸರ್ ತುಂಬ ಮುಖ್ಯವಾದ ವಿಷಯ ಮಾತಾಡಬೇಕು ಸರ್ ಇವತ್ತು ಒಂದೇ ಒಂದ್ಸತ ಫೋನ್ ಕೊಡಿ ಆಗಲ್ಲ ಅಂದ್ರೆ ಆಗಲ್ಲ ರೀ ಅವ್ರು ಫೋನ್ ಕೊಡಬೇಡಿ ಅಂತ ಹೇಳಿದ್ದಾರೆ ಸರ್ ಮೊನ್ನೆ ಬಾರಿಗೆ ನಾನು ಅವಳೆ ನನ್ನ ಜೊತೆ ಮಾತಾಡಬೇಕು ಅಂದ್ರು ಅಂದಿರಲ್ಲ ಪ್ಲೀಸ್ ಪ್ಲೀಸ್ ಫೋನ್ ಕೊಡೋದಕ್ಕೆ ಆಗಲ್ಲ ರೀ ಸರ್ ಪ್ಲೀಸ್ ಪ್ಲೀಸ್ ಏನೇ ಕೇಳಿದ್ರು ಅದನ್ನ ನಡೆಸ್ಕೊಡ್ತೀನಿ ಅನ್ನೋ ಮಾತು ಕೊಟ್ಟಿದ್ರಿ ಅನ್ನೋದನ್ನ ಮರಿಬೇಡಿ ರಾಘವ ನಾನು ಕೇಳ್ತಾ ಇರೋದು ಬಿಡುಗಡೆ ಸಂತೋಷಕ್ಕೆ ನೀವ್ ಅಡ್ಡಿ ಆಗ್ಬಾರ್ದು ಈ ಕೀರ್ತಿ ಅನ್ನೋಳು ಒಬ್ಳಿದ್ರೆ ತಾನೇ ಇಷ್ಟೆಲ್ಲ ತೊಂದ್ರೆ ಅವಳೇ ಇಲ್ಲ ನಮ್ದು ಮುಗ್ದೋದ್ ಕತೆ ಅರ್ಥ ಆಯ್ತಾ ಗುಡ್ ಬೈ